ಜಾತಿ ಆಧಾರದ ಮೇಲೆ ಇವತ್ತು ದೇಶವನ್ನ ಇವತ್ತು ಎಲ್ಲ ಕಡೆ ಇವತ್ತು ದುಡ್ಡುಗಳನ್ನ ರೊಕ್ಕದ ಮೇಲೆ ಏನಪ್ಪಾ ಅಂದ್ರೆ ಇವತ್ತು ರಾಜಕೀಯ ಮಾಡಿ ಪಕ್ಷಗಳು ಇವತ್ತು ಜಾತಿಯನ್ನು ಇಟ್ಕೊಂಡು ಇವತ್ತು ನಮ್ಮನ್ನೆಲ್ಲ ಇವತ್ತು ಆಳ್ತಾ ಇರ್ತಕ್ಕಂಥ ಪಕ್ಷಗಳು ನಮ್ಮ ದೇಶವನ್ನು ಇವತ್ತು ಪೂರ್ತಿ ಬರ್ಬಾದ ಮಾಡ್ತಕ್ಕಂಥ ವ್ಯವಸ್ಥೆಯಲ್ಲಿ ಇವತ್ತು ಮುನ್ನಡಿಲಿಕ್ಕತ್ತದ. ಈ ಒಂದು ಕಲಿಯುಗದಲ್ಲಿ ಇಂಥ ಒಂದು ಕೆಟ್ಟ ಒಂದು ವಾತಾವರಣವನ್ನ ಸರಿ ಮಾಡಲಿಕ್ಕೆ ಅಂತೇಳಿ ಇವತ್ತು ಈ ಒಂದು ದೇಶಕ್ಕೆ ಒಂದು ನಾಡಿಗೆ ಇವತ್ತು ಸಾಕ್ಷಾತ್ ಪರಮಾತ್ಮನ ರೂಪದಲ್ಲಿ ಇದನ್ನೆಲ್ಲವೂ ಕೂಡ ಹೋಗಲಾಡಿಸಲಿಕ್ಕೆ ನಮ್ಮೆಲ್ಲರಿಗೆ ಶಕ್ತಿಯಾಗಿ ಸಾಕ್ಷಾತ್ ಹವಾಮಲ್ನಾಥ್ ಮಹಾರಾಜರು ಇವತ್ತು ಈ ಒಂದು ಬಂದಿದ್ದಾರೆ. ಅವರೆಲ್ಲರ ಆಶೀರ್ವಾದ ನಮಗನ್ಸತ್ತೆ ನಾವೆಲ್ಲರೂ ಕೂಡ ಬಹಳ ಭಾಗ್ಯಶಾಲಿಗಳು. ಯಾಕಂದ್ರೆ ಇವತ್ತು ಅವರ ಶಕ್ತಿ ಯಾರಿಗೆ ಗೊತ್ತಿದೆ, ಗೊತ್ತಿದ್ದವರಿಗೆ ಗೊತ್ತಿದೆ. ಇವತ್ತು ಒಂದು ಉದಾಹರಣೆ ಹೇಳ್ತೀನಿ, ಜೈ ಭಾರತ್ ಸೇವಾ ಸಮಿತಿ 2017 ನಮ್ಮ ಸಿಂದಗಿದಲ್ಲಿನೂ ಕೂಡ ಒಂದು ಸ್ಥಾಪನೆ ಮಾಡಿದ್ದೀವಿ ನಾವು. ಅಪ್ಪರ ಆಶೀರ್ವಾದ ಮಾಡಿದ್ರು, ಭಗವಾನ್ ಕರೆಸಿ ನಿಮ್ಮಲ್ಲಿ ಒಂದು ಜೈ ಭಾರತ್ ಸೇವಾ ಸಮಿತಿಯನ್ನು ಸ್ಥಾಪನೆ ಮಾಡ್ರಿ ಅಂದರು. ಬರೀ ಸ್ಥಾಪನೆ ಮಾಡಿದ್ರು ಇದು ಆಗಲ್ರಿ ಅಪ್ಪಾಜಿ, ತಾವು ಬರಬೇಕು, ತಮ್ಮ ನೇತೃತ್ವದಲ್ಲಿ ಒಂದು ದರ್ಬಾರ್ ಆಗಬೇಕು ಅಂತೇಳಿ ನಮ್ಮ ಸಂಕಲ್ಪ ಇತ್ತು. ಆ ಸಂಕಲ್ಪ ಮಾಡಿಕೊಂಡು ದಸರಾ ದರ್ಬಾರ್ ಮಾಡಲಿಕ್ಕೆ ಅಪ್ಪಾಜಿಯವ್ರನ್ನ ನಾವು ಆ ಒಂದು ಕಚೇರಿ ಉದ್ಘಾಟನೆ ನೆಪವಾಗಿ ದಸರಾ ದರ್ಬಾರವನ್ನು ಹಾಕ್ಕೊಂಡಿದ್ವಿ. ದಸರಾ ಟೈಮ್ದಲ್ಲಿ ದಸರಾದಲ್ಲೇ ಅವತ್ತು ಒಂದು ಪವಾಡವನ್ನು ತಮ್ಮ ಮುಂದೆ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಎಲ್ಲ ರೀತಿ ವ್ಯವಸ್ಥೆ 16,000 ಭಕ್ತರನ್ನ ಸೇರಿಸಿ ದೊಡ್ಡ ಪ್ರಮಾಣದಲ್ಲಿ ಮೆರವಣಿಗೆ ಎಲ್ಲ